ದೇವತೆಗಳ ಪಿತೃಪಕ್ಷದಲ್ಲಿ ಇಂಥ ಜ್ಞಾನದಾನ, ಅದರಲ್ಲೂ ವಿಷ್ಣು ಸಹಸ್ರನಾಮ ದಾನಕ್ಕಿಂತ ಶ್ರೇಷ್ಠ ಇಲ್ಲ, ಇದನ್ನು ದಾನ ಕೊಡಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ನಂದು ವಿಷ್ಣು ಸಹಸ್ರನಾಮ, ಭಾಗವತ, ರಾಮಾಯಣ, ಭಗವದ್ಗೀತೆ ಎಲ್ಲ ಲೆಕ್ಚರ್ಸ್ ಇರತಕ್ಕಂಥ ಸಿ ಡಿಗಳು 100 ರೂಪಾಯಿ ಸಿ ಡಿ 50 ರೂಪಾಯಿಗೆ ಇವತ್ತು ಕೊಡ್ತಾ ಇದ್ದಾರೆ, ಅದು ಕೆಲವರು ತಗೋಬೋದು. ನನ್ನ ಪುಸ್ತಕಗಳು ಲಭ್ಯ ಇದೆ, ತಗೊಳ್ಳಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಪರಮ ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮಿಗಳವರು ಇಡೀ ಜಗತ್ತಿನಲ್ಲಿ ಇವತ್ತು ಮಾಡಿರತಕ್ಕಂಥ ಮಹಾಮಹಿಮವಾಗಿರತಕ್ಕಂಥ ಸಾಧನೆ ಬಾಯಲ್ಲಿ ಹೇಳೋಕ್ಕಾಗಲ್ಲ. ಬರೀ ವೆಸ್ಟ್ ಇಂಡೀಸ್ಗೆ ನಾನು ಹೋಗಿದ್ದಾಗ ಅಲ್ಲಿ ನೋಡಿ ಆಶ್ಚರ್ಯ ಆಗೋಯಿತು. ಒಬ್ಬ ಸಾಕ್ಷಾತ್ ದೇವಲೋಕದ ದೇವರು ಬಂದರೆ ಹೇಗೆ ನೋಡ್ತಾರೆ, ವೆಸ್ಟ್ ಇಂಡೀಸ್ ಜನ ಹಾಗೆ ನೋಡ್ತಾ ಇದ್ದಾರೆ ಇವತ್ತಿನ ದಿನ. ಅಂಥ ಒಂದು ಪೂಜ್ಯ ಪರಮ ಪೂಜ್ಯರಾದ ಗಣಪತಿ ಸಚ್ಚಿದಾನಂದ ಸ್ವಾಮಿಗಳಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರವನ್ನು ಮಾಡ್ತಾ, ಮೊನ್ನೆ ಚಾತುರ್ಮಾಸದಲ್ಲಿ ಹೋದ ತಿಂಗಳು ನನಗೆ ಮೈಸೂರಿಗೆ ಕರೆಸಿ ಪರಮ ಪೂಜ್ಯರಾಗಿರತಕ್ಕಂಥ ಬಾಲಸ್ವಾಮಿಗಳಾಗಿರ್ತಕ್ಕಂಥ ಪೂಜ್ಯ ಶ್ರೀ ದತ್ತ ವಿಜಯಾನಂದ ಸ್ವಾಮಿಗಳವರು ನನಗೆ ಈ ಒಂದು ಗಣಪತಿ ಸಚ್ಚಿದಾನಂದ ಅವಧೂತ ಪೀಠದ ಆಸ್ಥಾನ ವಿದ್ವಾಂಸರನ್ನಾಗಿ ಮಾಡಿ ಗಣಪತಿ ಸಚ್ಚಿದಾನಂದ ಪ್ರಶಸ್ತಿಯನ್ನು ನನಗೆ ಕೊಟ್ಟು ಅನುಗ್ರಹ ಮಾಡಿದ್ದಾರೆ. ದತ್ತ ವಿಜಯಾನಂದ ಸ್ವಾಮಿಗಳವರ ಪಾದಪದ್ಮಗಳಿಗೆ, ಪರಮ ಪೂಜ್ಯ ಗಣಪತಿ ಸಚ್ಚಿದಾನಂದ ಸ್ವಾಮಿಗಳವರ ಪಾದಪದ್ಮಗಳಿಗೆ ಭಕ್ತಿ ಶ್ರದ್ಧೆಗಳಿಂದ ನಾನು ಕೃತಜ್ಞತೆ ಸಾಷ್ಟಾಂಗ ನಮಸ್ಕಾರ ಸಮರ್ಪಣೆ ಮಾಡ್ತಾ, ಈ ಕಾರ್ಯಕ್ರಮವನ್ನು ಮಾಡಿಸಿ ಅಂತ ಇಬ್ಬರು ಸ್ವಾಮಿಗಳು ಹೇಳಿದ ತಕ್ಷಣ ನಮ್ಮ ಪ್ರಮೋದ್ ಅವರು ತುಂಬ ವಯಸ್ಸಲ್ಲಿ ಚಿಕ್ಕವರಾದರೂ ವಿವೇಕದಲ್ಲಿ, ಜ್ಞಾನದಲ್ಲಿ, ಭಕ್ತಿಯಲ್ಲಿ ತುಂಬ ಹಿರಿಯರು ಅಂತ ಪ್ರಮೋದ್ ಅವರು ವಿಶೇಷವಾಗಿರತಕ್ಕಂಥ ಆಸ್ತಿ ಆಸಕ್ತಿ ತೋರಿಸಿ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಪ್ರಮೋದ್ ಅವರಿಗೆ ನನ್ನ ಹೃದಯ ತುಂಬಿರತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ, ಇದೇ ಸಂದರ್ಭದಲ್ಲಿ ಮ್ಯಾನೇಜಿಂಗ್ ಟ್ರಸ್ಟಿ ಎಕ್ಸಿಕ್ಯೂಟಿವ್ ಟ್ರಸ್ಟಿ ಆಗಿರತಕ್ಕಂಥ ನರಸಿಂಹನ್ ಅವರಿಗೆ, ಅವರು ನಾನು ಬಿಗಿನಿಂಗಿಂದ ನನ್ನ ಪ್ರೋಗ್ರಾಮ್ಸ್ನ ನಿರಂತರವಾಗಿ ಮಾಡಿಸ್ತಾ ಬಂದಿದ್ದಾರೆ, ಅವರಿಗೆ ಹೃದಯ ತುಂಬಿರತಕ್ಕಂಥ ಅಭಿನಂದನೆಗಳು ಸಲ್ಲಿಸ್ತಾ, ಮತ್ತು ಸೆಂಟಿಲ್ ಅವರು ಅವರು ಪ್ರೀತಿಯಿಂದ ಭಕ್ತಿಯಿಂದ ಬಂದು ಕೇಳ್ತಿದ್ದಷ್ಟೇ ಅಲ್ಲ, ಪ್ರತಿನಿತ್ಯ ಸ್ವೀಟ್ಸ್ ತಗೊಂಬಂದು ಯಾರು ಇದನ್ನು ಕೇಳೋರು ಎಲ್ರಿಗೂ ಸ್ವೀಟ್ಸ್ ಹಂಚೋರು ಸೆಂಟಿಲ್ ಅವರು, ಅವರಿಗೆ ನನ್ನ ಹೃದಯ ತುಂಬಿರತಕ್ಕಂಥ ಅಭಿನಂದನೆಗಳನ್ನು ಮಾಡ್ತಾ, ಮತ್ತು ಅತ್ಯಂತ ಚಿಕ್ಕ ವಯಸ್ಸಿನ ಯುವಕ ಯುವತಿಯರಾದರೂ ಜಗದೀಶ್ ಮತ್ತು ಶ್ರುತಿ ದಂಪತಿಗಳು ಪೂರ್ತಿ ತಮ್ಮ ಹೃದಯವನ್ನು ಚಿತ್ತವನ್ನು ಈ ಒಂದು ಸಂಸ್ಥೆಗೆ ಹಾಕಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಅದಕ್ಕಿಂತ ನಮ್ಮ ಭಜನೆ ವೆಂಕಟೇಶ್ ಅವರು ನನ್ನ ಪುಸ್ತಕ ಸಿ ಡಿಗಳು ಎಲ್ಲದರ ಮಾರಾಟದ ವ್ಯವಸ್ಥೆ ತಗೊಂಡು ಟ್ರಸ್ಟಿಗಳಾಗಿದ್ದರೂ ಸಹ ಬರ್ತ 7 ದಿನಗಳ ಕಾಲ ಒಂದು ಆ ಪುಸ್ತಕ ವ್ಯವಸ್ಥೆ ನೋಡಿಕೊಂಡಿದ್ದಾರೆ, ಅವರಿಗೆ ನನ್ನ ಹೃದಯ ತುಂಬಿರತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ, ತ್ಯಾಗರಾಜನ್ ಅವ್ರ ಬಗ್ಗೆ ನಾನು ಮಾತು ಹೇಳಬೇಕು. ಯಾರು ಸಿಕ್ಕರು ನಾರಾಯಣ ಅಂತಾರೆ, ನಾರಾಯಣ ಚೆನ್ನಾಗಿದೆ ಅಂತಾರೆ, ಕ್ಷಣ ಕ್ಷಣಕ್ಕೆ ನಾರಾಯಣ, ಉಸಿರು ಉಸಿರಿಗೆ ನಾರಾಯಣ. ನಾನು ಏನು ಪ್ರವಚನದ ಹೇಳ್ತೀನಿ, ಜೀವನದಲ್ಲಿ ನಡೆಸ್ಕೊಂಡಿರ್ತಕ್ಕಂಥ ದೊಡ್ಡ ವ್ಯಕ್ತಿ ತ್ಯಾಗರಾಜನ್, ಅವರಿಗೆ ನನ್ನ ಹೃದಯ ತುಂಬಿರತಕ್ಕಂಥ ಅಭಿನಂದನೆಯನ್ನು ಹೇಳ್ತಾ, ಮತ್ತು ಈ ಕಾರ್ಯಕ್ರಮಗಳ ಯಶಸ್ಸಿನ ಹಿಂದೆ ಈ ಗ್ರಂಥ ಯುಗಪುರುಷ ಗ್ರಂಥದ ಪ್ರಕಟಣೆ ಹಿಂದೆ ಸತ್ಯಮೂರ್ತಿ ಅವರು ಟ್ರಸ್ಟಿಯಾಗಿದ್ದಾರೆ, ಅವರು ದೊಡ್ಡ ಒಂದು ಮಹತ್ವದ ಪಾತ್ರ ವಹಿಸಿದ್ದಾರೆ, ಅವರಿಗೆ ನನ್ನ ಹೃದಯ ತುಂಬಿರತಕ್ಕಂಥ ಅಭಿನಂದನೆ ಹೇಳ್ತಾ, ಮತ್ತು ಶ್ರೀದತ್ತಾರ್ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಈ ಒಂದು ವಾರಗಳ ಕಾಲ ಸೇವೆಯನ್ನು ಮಾಡಿದ್ದಾರೆ ಟ್ರಸ್ಟಿ, ಅವರಿಗೆ ನನ್ನ ಅಭಿನಂದನೆ ಹೇಳ್ತಾ, ರಾಜ್ ಕಿರಣ್, ರಮಣ ಇವರೆಲ್ಲ ತುಂಬ ವಿಶೇಷವಾಗಿರತಕ್ಕಂಥ ಒಂದು ಸೇವೆ ಮಾಡಿದ್ದಾರೆ, ಎಲ್ಲರಿಗೂ ನಮಸ್ಕಾರ ಅಭಿನಂದನೆ ಕೃತಜ್ಞತೆ ಸಲ್ಲಿಸ್ತಾ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸ್ವಾಮಿಗಳು ಏನು ಮಾಡಿದರೂ ಕೂಡ ವರ್ಲ್ಡ್ ಹಿಸ್ಟ್ರಿ ಕ್ರಿಯೇಟ್ ಮಾಡೋದು. ಯಾರೋ ಕೇಳಿದರು ನೀವು ಹನುಮಾನ್ ಚಾಲೀಸ ಹೇಳಿಸ್ತೀರಾ ಅಂತ, ಎಷ್ಟು ಜನ ಹತ್ರ ಹೇಳಿಸ್ಬೇಕಪ್ಪ, 1000 ಜನರ ಹತ್ರ ಹೇಳ್ಸೋಕ್ಕಾಗುತ್ತ ಅಂತ. ಹೌದಾ, ಹೌದು ಅಂತ. ತೆನಾಲಿನಲ್ಲಿ ಅರೇಂಜ್ಮೆಂಟ್ ಮಾಡಿದರು, ಎಷ್ಟು ಜನ ಬಂದಿದ್ರು ಅಂತ ಕೇಳಿದರು. ವರ್ಲ್ಡ್ ಗಿನ್ನಿಸ್ ಬುಕ್ ಅಡ್ಮಿನಿಸ್ಟ್ರೇಟರ್ಸ್ ಬಂದು ಅವತ್ತು ಕೌಂಟ್ ತಗೊಂಡ್ರು, 2.5 ಲಕ್ಷ ಜನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹನುಮಂತ ಚಾಲೀಸ ಹೇಳಿದ್ದಾರೆ. ದಟ್ ಈಸ್ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ. ಅವರು ಹನುಮಾನ್ ಚಾಲೀಸ ಹೇಳಿರೋದನ್ನು ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಹೇಳಿದರು ಗುಂಪುಗೆ. ಏನು ನಂಬರ್ ಕೊಡಿ ಅಂದರೆ ಸುಮ್ಮನೆ ಯಾರು ಫೋನಲ್ಲಿ 25,000 ಹೇಳಿದೆ ಬರ್ಕೊಂಬಿಡಿ ಸರ್ ಅಂತಂದರೆ ಅಕೌಂಟಬಿಲಿಟಿ ಇರೋದಿಲ್ಲ, ರೆಸ್ಪಾನ್ಸಿಬಿಲಿಟಿ ಇರೋದಿಲ್ಲ, ರಿಲಿಯಬಿಲಿಟಿ ಇರೋದಿಲ್ಲ, ಇಂಟಿಗ್ರಿಟಿ ಇರೋದಿಲ್ಲ, ನಾಳೆ ಕ್ವಶ್ಚನಬಲ್ ಆಗುತ್ತೆ. ಹಾಗಾಕೊಡ್ದು ಯಾರ್ಯಾರು ಹೇಳಿದ್ದೀರಾ, ಆ ಗ್ರೂಪು, ಆ ಗುಂಪು, ಆ ಸತ್ಸಂಗ, ಆ ಮಂಡಳಿ ಪೂರ್ತಿ ವಿಡಿಯೋ ಮಾಡಿ, ಅವ್ರು ಹೇಳಿರೋದನ್ನು ಅಪ್ಲೋಡ್ ಮಾಡಿ, ದೆನ್ ಓನ್ಲಿ ವಿ ಆರ್ ಗೋಯಿಂಗ್ ಟು ಅಥೆಂಟಿಕೇಟ್ ಅಂತಂದರು. ಎಷ್ಟು ಲಕ್ಷ ವಿಡಿಯೋಗಳು ಅಪ್ಲೋಡ್ ಆಯ್ತು ರೀ, ಅಪಾಟಿ ಜನ ಜಗತ್ತಿನಲ್ಲಿ ಹೇಳ್ತಾ ಇದ್ದಾರೆ ಇವತ್ತಿನ ದಿನ. ಸಚ್ಚಿ ಗ್ರೇಟ್ ಅಂಡ್ ಎನಿಥಿಂಗ್ ದಟ್ ಈ ಅಂಡರ್ಟೇಕ್ಸ್ ಈಸ್ ಸಮಥಿಂಗ್ ಗ್ರೇಟ್, ಗ್ರ್ಯಾಂಡ್, ಸ್ಪೆಕ್ಟ್ಯಾಕ್ಯುಲರ್, ಮ್ಯಾಗ್ನಿಫಿಷಿಯಂಟ್. ಈಗ ಭಗವದ್ಗೀತೆಯ ಅದ್ಭುತವಾಗಿರತಕ್ಕಂಥ ಅಭಿಯಾನವನ್ನು ಡಿಸೆಂಬರ್ 8 ತಾರೀಕು ಭಾನುವಾರ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸ್ನಲ್ಲಿ ಬೃಹತ್ ವಿರಾಟ್ ಭಗವದ್ಗೀತಾ ಅಭಿಯಾನವನ್ನು, ಸಂಪೂರ್ಣ ಭಗವದ್ಗೀತಾ ಪಾರಾಯಣದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸ್ಟೇಜ್ ಮೇಲೇ ಪುಸ್ತಕ ನೋಡ್ಕೊಳ್ಳದೆ ಅಸ್ಖಲಿತವಾಗಿ ಭಕ್ತಿಪೂರ್ವಕವಾಗಿ ಸಂಪೂರ್ಣ ಭಗವದ್ಗೀತೆ ಹೇಳತಕ್ಕಂತಹ
300 ಜನ ಸ್ಟೇಜ್ ಮೇಲೆ ಕೂತಿರ್ತಾರೆ ಲೆಕ್ಕ ಹಾಕೊಳ್ಳೋದು. ಪುಸ್ತಕ ನೋಡ್ಕೊಳ್ಳದೆ ಹೇಳತಕ್ಕಂಥ 5,000 ಜನ ಫ್ರಂಟಲ್ಲಿ ಕೂತಿರ್ತಾರೆ, 25,000 ಜನ ಆಡಿಯನ್ಸ್ ಭಗವದ್ಗೀತೆ ಹೇಳ್ತಾ ಇದ್ದಾರೆ. ಇಂಥ ಒಂದು ಅಭೂತಪೂರ್ವ ಎನಿಥಿಂಗ್ ಮನುಷ್ಯನಾಗಿ ಹುಟ್ಟಿದ್ದಕ್ಕೆ ಮಾರ್ಕ್ ಮಾಡ್ಬೇಕ್ರಿ, ಬರೀ ಬೇರೆಯವ್ರ ಮೇಲೆ ರಿಮಾರ್ಕ್ ಮಾಡಿ ದೊಡ್ಡದಲ್ಲ, ಮಾರ್ಕ್ ಮಾಡಬೇಕು. ಆ್ಯಂಡ್ ಅದನ್ನು ಮಾಡಿ ತೋರಿಸಿರತಕ್ಕಂಥವ್ರು ನಮ್ಮ ಗಣಪತಿ ಅಚ್ಚನ ಸ್ವಾಮಿಗಳವರು. ಮೇ ಇವತ್ತು ಹೋದ ತಕ್ಷಣ ಡೇಟನ್ನು ಮಾರ್ಕ್ ಮಾಡ್ಕೊಳ್ಳಿ, December 8. ನೀವು ಜನ್ಮದಲ್ಲಿ ಮಾರ್ಕ್ ಮಾಡುವಂಥ ಕೆಲಸ ಮಾಡ್ತಿರೋ ಬಿಡ್ತಿರೋ, ಧೈರ್ಯ ಇಲ್ಲಾದರೂ ಮಾರ್ಕ್ ಮಾಡ್ಕೊಳ್ಳಿ. December 8 ಭಾನುವಾರ ಎಲ್ಲ ಆಲ್ ದ ರೋಡ್ಸ್ ಆಲ್ ದ ಹೌಸಸ್ ಇನ್ ಬೆಂಗಳೂರು ಶುಡ್ ಲೀಡ್ ಟುವರ್ಡ್ಸ್ ನ್ಯಾಷನಲ್ ಕಾಲೇಜ್ ಫಾರ್ ದ ಟ್ಯೂಫೋರಿಯಾ ಎಕ್ಸ್ಟಸಿ ಸೆಲೆಬ್ರೇಷನ್ ಆಫ್ ಭಗವದ್ಗೀತಾ. ಕೃಷ್ಣ ದರ್ಶನ ಆಗೋಗ್ಬಿಡ್ಬೇಕ್ರಿ. ಭಗವದ್ಗೀತೆಯಲ್ಲಿ ಕೃಷ್ಣ ನೋಡಲಿಲ್ಲ ಅಂದ್ರೆ ಇನ್ನೆಲ್ಲಿ ನೋಡ್ತೀರಾ? ಭಾಗವತದಲ್ಲಿ ಕೃಷ್ಣ ನೋಡಲಿಲ್ಲ ಅಂದ್ರೆ ಇನ್ನೆಲ್ಲಿ ನೋಡ್ತೀರಾ? ಇಂಥ ದೊಡ್ಡ ಕರಿ ಆಗ್ತಾ ಇದೆ, ಅದಕ್ಕೂ ನಿಮ್ಮ ಸಪೋರ್ಟ್ ಕೇಳ್ತಾ ಎಲ್ರಿಗೂ ನಮಸ್ಕಾರ ಮಾಡಿ ನಿಮಗೆಲ್ಲ ಪರಮಾತ್ಮ ಆಯಸ್ಸು. ಯಾರ್ಯಾರು ಭಾಗವತ ಸಪ್ತಾಹ ಶ್ರವಣ ಮಾಡಿದ್ದೀರಾ, ನಿಮಗೆಲ್ಲ ಪರಮಾತ್ಮ ಆಯಸ್ಸು, ಆರೋಗ್ಯ, ಆನಂದ, ಭಾಗ್ಯ, ಸೌಭಾಗ್ಯ, ನೆಮ್ಮದಿ, ಸಮಾಧಾನ ಕೊಟ್ಟು ಸಾಧನದ ಮಾರ್ಗದಲ್ಲಿ ಕೈ ಹಿಡಿದು ಕರ್ಕೊಂಡು ಹೋಗಲಿ. ಸಂಸ್ಕಾರವಂತರಾಗಿರ್ರಿ, ಸುಸಂಸ್ಕೃತರಾಗಿರ್ರಿ, ಲೋಕೋಪಕಾರ ಮಾಡ್ತೀರಿ, ಪ್ರತಿಕ್ಷಣ ನಾರಾಯಣ ಸ್ಮರಣೆ ಕೃಷ್ಣ ಸ್ಮರಣೆ ಮಾಡ್ತೀರಿ ಅಂತೇಳಿ ಮಾತು ಮುಗಿಸ್ತೀನಿ. ನಮಸ್ಕಾರ.